ಹಾಯ್ ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ದಿಸ್ ಇಸ್ ಕೌಶಲ್. ದಿಸ್ ಇಸ್ ಕುಶಲ. ನಾವಿವತ್ತು ರಾಣಿಜರಿ ವ್ಯೂ ಪಾಯಿಂಟ್ ಹತ್ರ ಇರೋ ಒಂದು ಹೋಮ್ ಸ್ಟೇಯಲ್ಲಿದ್ದೀವಿ. ಆ್ಯಂಡ್ ನಮ್ಮ ಹಿಂದ್ಗಡೆ ಕಾಣಿಸ್ತಿದೆಯಲ್ಲ, ಇದೇ ಹೋಮ್ ಸ್ಟೇ. ನಾವು ಈ ಹೋಮ್ ಸ್ಟೇಯಲ್ಲಿ ನೆಕ್ಸ್ಟ್ 2 days ಇಲ್ಲೇ ಸ್ಟೇ ಮಾಡ್ತಿದ್ದೀವಿ. ಆ್ಯಂಡ್ ಮೈನ್ ರೀಸನ್ ಬಂದುಬಿಟ್ಟು ನಾವು ನಾಳೆ ಬಂಡೇಜೆ ಫಾಲ್ಸ್ ಟ್ರೆಕ್ಕಿಂಗ್ಗೆ ಹೋಗ್ತಿದ್ದೀವಿ. ಇಲ್ಲಿಗೆ ಹೆಂಗೆ ರೀಚ್ ಆದ್ವಿ ಅಂತ ಹೇಳ್ಬಿಟ್ಟು ವಿಡಿಯೋ ನೋಡ್ಕೊಂಡು ಬನ್ನಿ. ಮಾರ್ನಿಂಗ್ 5 o'clock ಎದ್ದು ನಾವು ರೆಡಿ ಆಗಕ್ಕೆ ಸ್ಟಾರ್ಟ್ ಆದ್ವಿ. ನಾನು ಫಸ್ಟ್ ಟೈಮ್ ಬೈಕ್ ಗೇರ್ಸ್ ಎಲ್ಲ ಹಾಕ್ತಿರೋದು, ಸೊ ಕೌಶಲ್ ಹೆಲ್ಪ್ ಮಾಡ್ತಿದ್ರು. ನೀವು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಸೊ ನಾವು ರೆಡಿಯಾಗಿ ಬೆಳಗ್ಗೆ ಬಿಡೋ ಅಷ್ಟೊತ್ತಿಗೆ 6 ಗಂಟೆ ಆಗಿತ್ತು. ಆ್ಯಂಡ್ ಆನ್ ದ ವೇ ನಮ್ಮ ಫ್ರೆಂಡ್ಸು ಜಾಯ್ನ್ ಆಗ್ತಿದ್ರು. ನಾವು ಟೋಟಲ್ 7 ಜನ ಫ್ರೆಂಡ್ಸು ರೈಡ್ಗೆ ಹೋಗ್ತಿದ್ದೀವಿ. ಆ್ಯಂಡ್ ನಮ್ಮ ಹೋಮ್ ಸ್ಟೇ ಬಂದುಬಿಟ್ಟು ಬೆಂಗಳೂರಿಂದ ಅಪ್ರಾಕ್ಸಿಮೇಟ್ಲಿ 300 ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿದೆ. ಆ್ಯಂಡ್ ಗೂಗಲ್ ಮ್ಯಾಪ್ಸ್ ಪ್ರಕಾರ ಅಪ್ರಾಕ್ಸಿಮೇಟ್ಲಿ 5.5 hours ಟೈಮ್ ತೋರಿಸ್ತಿತ್ತು. ಇದು ನನ್ನ ಫಸ್ಟ್ ಲಾಂಗ್ ರೈಡ್ ಆನ್ ಬೈಕ್, ಸೊ ಐ ಆಮ್ ವೆರಿ ಎಕ್ಸೈಟೆಡ್. ಹೇಗಿರುತ್ತೆ ಈ ರೈಡ್ ಅಂತ ನೋಡೋಣ. ನಾವು ನೆಲಮಂಗಲ ಟೋಲಲ್ಲಿ ನಮ್ಮ ಫ್ರೆಂಡ್ಸ್ನ ಮೀಟ್ ಆದ್ವಿ. ಆ್ಯಂಡ್ ಬೆಳಗ್ಗೆ ಬೇಗ ಎದ್ದಿದ್ದಕ್ಕೆ ಹೊಟ್ಟೆ ಲೈಟಾಗಿ ಹಸಿವಾಗ್ತಿತ್ತು. ಹಂಗೆ ಅಲ್ಲೇ ಇರೋ ಹೋಟ್ಲಲ್ಲಿ ನಾವು ಇಡ್ಲಿ ತಿಂದ್ವಿ. ಇಡ್ಲಿ ತಿಂದ್ಕೊಂಡು ನಮ್ಮ ರೈಡ್ನ ಕಂಟಿನ್ಯೂ ಮಾಡಿದ್ವಿ. ಹಾಸನ್ ರೀಚ್ ಆಗೋಕ್ಕಿಂತ ಮುಂಚೆನೇ ಮಳೆ ಶುರುವಾಯಿತು. ನಾವು ಹಾಗೆ ನಮ್ಮ ರೈನ್ ಕವರ್ಸ್ನೆಲ್ಲ ಹಾಕ್ಕೊಂಡು ನಮ್ಮ ರೈಡ್ನ ಹಾಗೆ ಮಳೆಯಲ್ಲೇ ಕಂಟಿನ್ಯೂ ಮಾಡಿದ್ವಿ. ನಾವು ಕೊಟ್ಟಿಗೆಹಾರ ರೀಚ್ ಆಗುವಷ್ಟರಲ್ಲಿ ಮಧ್ಯಾಹ್ನ 1 ಗಂಟೆ ಆಗಿತ್ತು. ಆ್ಯಂಡ್ ಇಲ್ಲಿಂದ ನಮ್ಮ ಹೋಮ್ ಸ್ಟೇ ಬರೀ 20 ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿತ್ತು. ಮಳೆ ತುಂಬ ಜೋರಾಗೆ ಬೀಳ್ತಿತ್ತು. ಆ್ಯಂಡ್ ನಾವಿಲ್ಲಿ ಸಣ್ಣ ಒಂದು ಟೀ ಬ್ರೇಕ್ಗೆ ನಿಲ್ಲಿಸಿದ್ವಿ. ಯಾರೋ ಒಬ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಹಾರ್ಟ್ ಅಟ್ಯಾಕ್ ಆಗಿ ಪಾಪ ಅಲ್ಲೇ 30 years ಬ್ರೇಕ್ ಆದಮೇಲೆ ನಾವು ನಮ್ಮ ರೈಡ್ನ ಕಂಟಿನ್ಯೂ ಮಾಡಿದ್ವಿ. ಹಾಗೆ ಮಳೆನೂ ಕಂಟಿನ್ಯೂ ಆಯಿತು.
ಸೊ ಫೈನಲಿ ಆಫ್ಟರ್ 8 hours ಆಫ್ ಜರ್ನಿ ನಾವು ನಮ್ಮ ಹೋಮ್ ಸ್ಟೇ ರೀಚ್ ಆದ್ವಿ. ಸೊ ಆ್ಯಕ್ಚುಲಿ ಹಾಗೆ ಹೇಳಿದ ಪ್ರಕಾರ ಗೂಗಲಲ್ಲಿ 6 hours ತೋರಿಸ್ತಿತ್ತು ಆ್ಯಂಡ್ ನಮ್ಮ ಬ್ರೇಕ್ಸ್ ಎಲ್ಲ ಇನ್ಕ್ಲೂಡ್ ಆಗಿ ಟೋಟಲ್ 8 hours ನಾವು ರೀಚ್ ಆದ್ವಿ. ನಾವು ನಮ್ಮ ಲಗೇಜ್ ಎಲ್ಲ ಅನ್ಪ್ಯಾಕ್ ಮಾಡೋ ಅಷ್ಟರಲ್ಲಿ ನೀವು ನಮ್ಮ ಹೋಮ್ ಸ್ಟೇನ ಒಂದು ವ್ಯೂ ನೋಡ್ಕೊಂಡು ಬನ್ನಿ. ಸುದರ್ಶನ್ ಹೋಮ್ ಸ್ಟೇ ಈ ಮಾತ್ರ ಮಿಸ್ ಮಾಡಲೇಬೇಡಿ. ಬಜ್ಜಿ ತಿಂದೆ ಈಗ ಜಸ್ಟು, ಹಂಗೆ ಹೇಳೋ, ಸಾಕಾಗಿದೆ. ಈಗ ನಮ್ಮ ಕುಟಪ್ಪ ಟೆಸ್ಟ್ ಮಾಡಿ ಹೇಳ್ತಾರೆ. ಕಚ್ಚುತ್ತಾನೆ ಕುಟಪ್ಪ ಇದು? ಇನ್ನು ಚಿಕ್ಕ ಮರಿಗಳ ಕಚ್ಚಂಗೆ ಗುಟ್ಟಪ್ಪನ ಹತ್ರನೇ ಟಿ ಟಿ ಇಂಜೆಕ್ಷನ್ ತಗೊಳಂಗ್ ಮಾಡೋದು ಮರ್ಯ. ನಾವು ಹೋಗಿದ್ದ ದಿನಾನೇ ಅಲ್ಲಿ ಜೀಪ್ ರ್ಯಾಲಿ ನಡೀತಿತ್ತು, ಹಾಗಾಗಿ ತುಂಬ ಜೀಪ್ಗಳು ಬಂದಿದ್ವು ಆ್ಯಂಡ್ ವೀಕೆಂಡ್ ಆಗಿದ್ದ ಕಾರಣ ತುಂಬ ಜನನೂ ಬಂದಿದ್ದರು. ನೀವೇ ನೋಡ್ಬೋದು ಇಲ್ಲಿ ಎಷ್ಟು ಟ್ರಾಫಿಕ್ ಇತ್ತು ಅಂತ. ನಾವು ಬ್ಯಾಂಗ್ಳೂರಿಂದ ಸುದರ್ಶನ್ ಹೋಮ್ ಸ್ಟೇ ಹೇಗೆ ರೀಚ್ ಆದ್ರಿ ಅಂತ ನೋಡಿದ್ರಲ್ಲ. ಸ್ಟೇ ಟ್ಯೂನ್ ಫಾರ್ ಅವರ್ ಬಂಡಜೆ ಫಾಲ್ಸ್ ಟ್ರೆಕಿಂಗ್ ವಿಡಿಯೋ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್. ಥ್ಯಾಂಕ್ ಯು ಫಾರ್ ವಾಚಿಂಗ್ ದ ವಿಡಿಯೋ. ಬಾಯ್.